ಪ್ರತಿಷ್ಠಾಪನೆ ನಂತರ ಉಡಿ ತುಂಬಿ ಕಳಿಸಿದರೆ ಎಲ್ಲ ಭಾಗ್ಯ ದೊರಕುವುದು ಸತ್ಯ. ವಿಚಿತ್ರವಾದರೂ ಸತ್ಯ ಘಟನೆ. ಹೌದು, ನವಲಗುಂದ ನಗರದ ಸಿದ್ದಾಪುರ ಓಣಿಯ ಚನ್ನಪ್ಪ ಬೇಳಿಯವರ ಮನೆಯಲ್ಲಿ ಸುಮಾರು ವರ್ಷಗಳಿಂದ ನಡೆಯುತ್ತಾ ಇರುವ ಸತ್ಯ ಘಟನೆ. ಈ ಮನೆಗೆ ಸುಮಾರು ವರ್ಷಗಳ ಹಿಂದೆ ಯಾರೋ ಒಬ್ಬ ವ್ಯಕ್ತಿ ಗಣಪತಿ ಮೂರ್ತಿ ತಂದಿಟ್ಟು ಹೋಗಿದ್ದ. ಅಂದಿನಿಂದ ಇಂದಿಗೂ ಭಾದ್ರಪದದ ಚೌತಿಯಂದು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ದಿನದಿಂದ ಹಿಡಿದು ಗಣಪತಿಯನ್ನ ವಿಸರ್ಜನೆ ಮಾಡಿದ ಮೇಲೆಯೂ ಗಣೇಶ ಮೂರ್ತಿ ಕೆಳಗಡೆ ಹಾಕಿದ ಶಲ್ಯೆಯಿಂದ 9 ದಿನಗಳ ಕಾಲ ಉಪ್ಪಿನ ನೀರು ಬರುತ್ತದೆ. ಈ ನೀರು ಗಟ್ಟಿಯಾಗಿ ಉಪ್ಪಿನ ಹರಳಾಗುತ್ತದೆ. ಆ 9 ದಿನಗಳ ಕಾಲ ಶಲ್ಯವನ್ನ ಮಡಿಚಿಟ್ಟರೂ ಹಾಳೆಯಿಂದ ಹನಿ ಹನಿಯಾಗಿ ನೀರು ಬರುತ್ತೆ. ಹಾಗಾಗಿ ಊರಿನ ಪ್ರಮುಖ ಸ್ವಾಮೀಜಿ ಹತ್ತಿರ ಕೇಳಿದರೆ ಅದು ನಿಮ್ಮ ಭಾಗ್ಯ, ಒಳ್ಳೆಯದು ಆಗುತ್ತೆ, ಚಿಂತೆ ಮಾಡಬೇಡಿ ಎಂದು ಹೇಳಿದ್ದಾರಂತೆ. ಬೆಳ್ಳಿಯವರ ಮನೆಯಿಂದ ಮದುವೆ ಆಗದವರಿಗೆ, ಮಕ್ಕಳು ಆಗದವರಿಗೆ ಉಡಿ ತುಂಬಿ ಕಳಿಸಿದರೆ ಈ ಎಲ್ಲಾ ಭಾಗ್ಯ ದೊರಕುವುದು ಸತ್ಯ. 5ನೇ ಗಣೇಶ ವಿಸರ್ಜನೆ ಮಾಡಿದ ನಂತರ 4 ದಿನಗಳ ಕಾಲ ಬಿಸಿಲಿಗೆ ಹಾಕಿದರೂ ಶಲ್ಯೆ ಆರುವುದಿಲ್ಲ, ಹಸಿಯಾಗಿರುತ್ತದೆ. 9ನೇ ದಿನ ಮುಗಿದ ಮೇಲೆ ನೀವು ಎಲ್ಲೇ ಈ ಶಲ್ಯ ಇಟ್ಟರೂ ಅದು ಒಣಗುತ್ತದೆ ಎಂದು ಶ್ರೀಮತಿ ನಿರ್ಮಲಾ ಚನ್ನಪ್ಪ ಬೆಳ್ಳಿಯವರು ಹೇಳುತ್ತಿದ್ದಾರೆ. ಶ್ರೀ ಗಣೇಶ ಅಮ್ಮ, ನನ್ನ ಹೆಸರು ನಿರ್ಮಲಾ ಚನ್ನಬಸಪ್ಪ ಬೆಳ್ಳಿ. ನಾವು 9 ವರ್ಷ ಇದ್ದ ಗಣಪನ ಕುಂಬಿಸ್ತಾ ಇದ್ದೀವಿ. ಹಿಂದೆ ಜಮಖಾನ್ ಹಾಕ್ತೀವಿ, ಆ ಜಮಖಾನದಾಗಿದ್ದ ನೀರು ಬರ್ತೈತಿ. ನಾವು 2 ವರ್ಷದ ನೀನು ವಿಚಾರಣೆ ಮಾಡಿದ್ದಿಲ್ಲ, ಬರ್ತಿತ್ತು ಹೋಗಿತ್ತು. ಆಮೇಲೆ ನಾವು ಬಹಳ ವಿಚಾರ ಮಾಡಕೊಂತಿಂದು ಉಪ್ಪು ನೀರು ಬರಕ್ ಹೊಂತಿತ್ತು. ನಾವು ಇದ್ರ ಬಗ್ಗೆ ಎಲ್ಲಾರ ಅಜ್ಜಾರ ಕಡೆ ಹೋಗಿ ಮಾಹಿತಿ ಕೇಳಿದ್ವಿ, ಅವ್ರು ಏನು ಸರಿಯಾಗಿ ಉತ್ತರನ ಕೊಡ್ಲಿಲ್ಲ. ನಾವು ಸುಮ್ನೆ ಈಗ 9 ವರ್ಷ ಆತ್ರಿ, ಆ ಜಮಖಾನ ಬೇರೆ ಕಡೆ ಹಾಕಿದ್ರು ಅದ್ರಾಗಿದ್ದ ನೀರ ಬರ್ತೈತಿ, ಉಪ್ಪು ನೀರು. ಆಮೇಲ್ರಿ ಅದು 5ನೇ ದಿವಸಕ್ಕೆ ಚಲೋ ಬರ್ತೈತಿ ಸರ್. 5ನೇ ದಿವಸಕ್ಕೆ ಗಣಪ ಹೋದಿಂದ 5ನೇ ದಿವಸಕ್ಕೆ ಚಲೋ ಆಗ್ತೈತಿ. ಮುಂದ 9 ದಿವಸ ಇರ್ತೈತಿ ಅದು. 9ನೇ ದಿವಸಕ್ಕೆ ಫುಲ್ ಜಮಖಾನ ಎಲ್ಲ ಒಣಗಿ ಬಿಡ್ತೈತಿ. ಹೊಳ್ಳಿ ವಾಪಸ್ ಜಮಖಾನ ಹೆಂಗಿತ್ತು ಹಂಗ ಆಕತ್ರಿ. ಅದ್ ಬಿದ್ದ ನೀರ್ ಮಾತ್ರ ಉಪ್ಪು ಆಕತ್ತೆ ನೋಡ್ರಿ ಸರ್. ಉಪ್ಪು ಆಕತ್ತೆ. ಎಷ್ಟು ವರ್ಷದಿಂದ ಆಕತ್ರಿ ಇದು? 9 ವರ್ಷ ಆತ್ರಿ ಹಿಂಗಾಗ್ರಿ. ನಾವು ಅದ್ರ ಬಗ್ಗೆ ಒಬ್ರು ಅಜ್ಜಾರ್ ಮಾಹಿತಿ ಕೊಟ್ರು, ಸ್ವಲ್ಪ ಅದು ಒಳ್ಳೆ ನಕ್ಷತ್ರದಾಗ ಬಂದೈತಿ, ಅದ್ರಲ್ಲಿದ್ದ ನೀವು ಮಕ್ಳು ಆಗಲ್ಲಾರ್ಗೆ, ಆಮೇಲೆ ಮದುವೆ ಆಗಲ್ಲಾರ್ಗೆ ಉಡಿ ತುಂಬ ಅಂತ ಹೇಳಿಂದ ನಾವು ಆ ಪ್ರಕಾರ ಮಾಡಕುಂತ ಈಗ 2 ವರ್ಷ ಆತ್ರಿ. ಅದೇ ರೀತಿ ಆಗೈತ್ರಿ. ಆಮೇಲೆ ಅವ್ರ ಹರಕಿ ತೀರ್ಸಕ್ನು ಬಂದಿದ್ರಿ. ಹ್ಞೂನ್ರಿ, ಆಗ್ಯಾವ್ರಿ, ಮದ್ವಿನೂ ಆಗಿತ್ರಿ, ಮಕ್ಳೂನು ಆಗ್ಯಾವ್ರಿ. ಆದ್ರೆ ಅದನ್ನ ಗಣಪನ ನಮ್ಮ ಮನ್ಯಾಗ ಯಾರು ಬಿಟ್ಟು ಹೋಗಿದ್ರು, ಒಂದೇ ಅದ ನಕ್ಷತ್ರದಾಗ ಬಂದ ತಿಂತಾರೆ ಅದು ಗಣೇಶ ಮೂರ್ತಿ. ಹ್ಞೂನ್ರಿ, ನಾವೆಲ್ಲಾ ಕಡೆ ತಗೊಂಡ್ ಅಡ್ಡಾಡಿದ್ರು, ಅದೇನು ಗೊತ್ತಾಗಿಲ್ರಿ ಯಾರಿಗೆ ರೀ. ಇಲ್ರಿ, ನಾವ್ ಮಣ್ಣಿಂದ ಮಾಡಕ್ ಹಾಕ್ತೀವ್ರಿ ಮೊದ್ಲಾರಿ. ಹ್ಞೂನ್ರಿ, ಹ್ಞೂನ್ರಿ, ಗಣಪ ಇಟ್ಟಾಗ ಮಾತ್ರ ಅಷ್ಟ ಆಗತ್ರಿ. ಆ ಜಮಖಾನ ಮಡಿಚ್ ಮತ್ತು 1 ವರ್ಷ ಹಾಕ್ಲೇ ಇಲ್ರಿ, ಕಿರಿಕಿರಿ ಆಗಕಂತ ಹೇಳಿ ಅದು ಮಡಿಚಿಟ್ರು ಅದು ಇದ್ರಾಗನ ತಿಜುರಾಗನ ಎಲ್ಲಾ ತಂಪಾಗ್ಬಿಟ್ಟಿತ್ರಿ. ಅದ ಇವ್ರ ಅಜ್ಜಾರು ಇದ್ದಾಗಿಂದ ಅಂದ್ರೆ ಈ ಸ್ಕೂಲಿಗೆ ಬರ್ತಿದ್ವಿ, ಲೋಟ್ರಿ ಸ್ಕೂಲಿಗೆ. ಹಿಂಗಾಗಿ ಅವಾಗಿಂದ ನಮ್ಗೆ ಗುರ್ತದ. ಆದ್ರೆ ಇದು ಜಮಖಾನದ ನೀರು ಬೀಳೋದು ಮಾತ್ರ ಈಗ ನಾ ಅಬ್ಸರ್ವ್ ಮಾಡ್ಲಿಕ್ಕೆ 5 ವರ್ಷ ಕರೆಕ್ಟ್ ಆಗಿದ್ರು. 8 ವರ್ಷನು ನೋಡೇನ್ ನಾನು ಇಲ್ಲಿ ಬಂದಿದ್ದೆ. ಆಮೇಲೆ ಒಂದ್ಸಲ ಅಂತೂ ದಬಾಯಿಸಿ ಜೋರಿನ ನೀರು ಎಷ್ಟು ಜೋರ ಅಂದ್ರೆ ಅದು ಹನಿ ಹನಿ ಅನ್ಕೋತಾನ ಬಹಳಷ್ಟು ಒಂದು ಪ್ಲೇಟ್ ತುಂಬಿತ್ತು ನೋಡ್ರಿ. ನಾ ನೋಡಿಬಿಟ್ಟೆ ನಾನು ಅಂದ್ರೆ ಹೆಂಗ ಏನು ಅಂತ ಅದು ಒಟ್ಟ ಗೊತ್ತಾಗಿಲ್ಲ. ಆಮೇಲೆ ಇದ್ರಾಗ ಹೆಂಗದ ಅಂದ್ರೆ ನಮ್ಮ ಮನೆಯವ್ರಿಗಂತೂ ಯಾ ಹಿಂಗೆಲ್ಲ ಇದ್ರ ಮೇಲೆ ವಿಶ್ವಾಸ ಇರಂಗಿಲ್ಲ. ಅವ್ರಿಗೇನಂದ್ರೆ ಇಲ್ಲ ನೋಡ್ಲಿಕ್ಕೆ ಬರ್ರಿ, ಗಣೇಶಂದ ಅದು ಜಮಖಾನದ ಅಂತ ನೋಡ್ಲಿಕ್ಕೆ ಹಂಗ ಬಂದಿದ್ರು. ಇವರು ಬಂದು ಇವರು ಅಂದ್ರೆ ಏನೋ ಗೋಚರ ಶಕ್ತಿಯಲ್ಲಿ ಕೆಲಸ ಮಾಡ್ತದೆ ಏನೋ, ನನಗಂತೂ ಇದ್ರಾಗ ಏನೋ ಗೊತ್ತಾಗಿಲ್ಲ. ಆದ್ರೆ ನೀರ್ ಮಾತ್ರ ಕರೆಕ್ಟ್ ಆ ಪ್ಲೇಟ್ ಒಳಗೆ ಬಂದಿತ್ತು. ಈಗ ಇನ್ನೊಂದ್ ಸ್ವಲ್ಪ ಇವತ್ ಈಗಿನ್ನ ಜೋರ್ ಬಂದದ್ ನಿನ್ನು ನಾ ನೋಡೇನ್ರಿ. ನಿನ್ ಬಂದಾಗ ಸ್ವಲ್ಪ ಅಗ್ದಿ ಯಾವಾಗಾದ್ರು ಒಂದ್ ಟಪ್ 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 ಹಿಂಗ್ ಬರ್ತಿತ್ತು, ಇವತ್ ಮತ್ತೆ ಹೆಚ್ಚದ್ರಿ. ನಾಳೆ ಮಾತ್ರ ಇರಂಗೇ ಇಲ್ಲ, ಅವಾಗ ಬಂದೆ ನಾ ಕಂಟಿನ್ಯೂ ಒಂದ್ 4 ದಿನ ಡೈಲಿ ಬಂದಿರ್ತೇನೆ ನಾ ಇದು ನೋಡ್ಲಿಕ್ಕೆ ಅಂತ ಬಂದಿರ್ತೇನೆ. ನನ್ನ ಹೆಸರು ಪೂರ್ಣಿಮಾ ಶ್ರೀಧರ್ ಜೋಶಿ.